ಗಾರ್ಡನ್ ಸಿಟಿ ಅಂತಲೇ ಪ್ರಸಿದ್ಧವಾಗಿರೋ ನಮ್ಮ ಬೆಂಗಳೂರಿನಲ್ಲಿ 1200 ಕ್ಕೂ ಹೆಚ್ಚು ಪಾರ್ಕ್ಗಳಿವೆ ಅದರಲ್ಲಿ ಮುಖ್ಯವಾಗಿ ಸ್ಥಳೀಯ ತಳಿಯ ಮರಗಳಿಗಷ್ಟೇ ಅಲ್ಲದೆ ವಿದೇಶಿ ಮರಗಳಿಗೂ ಆಶ್ರಯ ತಾಣವಾಗಿದೆ ನಮ್ಮ ಲಾಲ್ಬಾಗ್ ಗಾರ್ಡನ್ಗಳ ನಿರ್ಮಾಣದಲ್ಲಿ ಅಪಾರ ಆಸಕ್ತಿ ಹೊಂದಿದ್ದ ಹೈದರ್ ಅಲಿ ಮತ್ತು ಟಿಪ್ಪು ತಮ್ಮ ಕೋಟೆಯಿಂದ ಸ್ವಲ್ಪ ದೂರದಲ್ಲೇ ಎತ್ತರ ಪ್ರದೇಶದಲ್ಲಿ ಲಾಲ್ಬಾಗ್ನ ನಿರ್ಮಾಣವನ್ನ ಮಾಡಿದರು ಲಾಲ್ಬಾಗ್ನ ಸೌಂದರ್ಯವನ್ನ ಕುವೆಂಪುರವರು ಒಂದೇ ಸಾಲಿನಲ್ಲಿ ವರ್ಣಿಸಿದ್ದು ಹೀಗೆ ಬ್ರಿಟಿಷ್ ಕಮಿಷನರ್ ಸರ್ ಮಾರ್ಕ್ ಕಬ್ಬನ್ ರವರ ನೆನಪಿಗಾಗಿ ಅಭಿವೃದ್ಧಿಯಾದ ಉದ್ಯಾನವನವೇ ಕಬ್ಬನ್ ಪಾರ್ಕ್ ಪ್ರಾರಂಭದಲ್ಲಿ 300 ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಾಣವಾಗಿತ್ತು ಈ ಉದ್ಯಾನವನ ಈಗ ಅನೇಕ ಸರ್ಕಾರಿ ಕಟ್ಟಡಗಳ ನಿರ್ಮಾಣವಾಗಿ ಇದರ ವ್ಯಾಪ್ತಿ ಕಡಿಮೆಯಾಗಿದೆ ನಮ್ಮ ಬೆಂಗಳೂರಿನ ಪಾರ್ಕ್ಗಳಲ್ಲಿ ಹೆಚ್ಚು ಪ್ರಚಾರವಿಲ್ಲದ ಒಂದು ಪಾರ್ಕ್ ತುಳಸಿ ತೋಟ ಇದನ್ನ ಮಿನಿ ಲಾಲ್ಬಾಗ್ ಅಂತಲೇ ಕರೀತಾ ಇದ್ದರು ಮಹಾರಾಜ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಇಲ್ಲೊಂದು ಕೃಷ್ಣನ ದೇವಸ್ಥಾನದ ನಿರ್ಮಾಣವಾಗಿದ್ದು ಕೃಷ್ಣನ ಪೂಜೆ ಮಾಡೋದಿಕ್ಕೆ ಇಲ್ಲೇ ತುಳಸಿ ತೋಟದ ಒಂದು ನಿರ್ಮಾಣ ಕೂಡ ಆಯಿತು ಸ್ವಾತಂತ್ರ್ಯ ಸಂಗ್ರಾಮದ ಸಾಕಷ್ಟು ಹೋರಾಟಗಳು ಇನ್ಕ್ಲೂಡಿಂಗ್ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಪ್ರಾರಂಭವಾಗಿದ್ದು ಇದೇ ಜಾಗದಿಂದಲೇ 1902 ರಲ್ಲಿ ಪಟ್ಟ ಏರಿದ ನಾಲ್ವಡಿ ಕೃಷ್ಣರಾಜ ಒಡೆಯರ್ 1927 ರ ಆಗಸ್ಟ್ 8 ರಂದು 25 ವರ್ಷದ ಆಡಳಿತವನ್ನ ಪೂರೈಸುತ್ತಾರೆ ಈ ಸಿಲ್ವರ್ ಜುಬ್ಲಿ ಆಚರಣೆಯ ನೆನಪಿಗಾಗಿ ರಾಜ್ಯಾದ್ಯಂತ ಸಾಕಷ್ಟು ಉದ್ಯಾನವನಗಳ ನಿರ್ಮಾಣವನ್ನ ಮಾಡಲಾಯಿತು ಅದರಲ್ಲಿ ಒಂದು ಸಿಲ್ವರ್ ಜುಬ್ಲಿ ಪಾರ್ಕ್